ಮಗಳೇ, ಪ್ರಣಾಮಗಳು ಪೂಜ್ಯರೇ. ಶುಭವಾಗಲಿ. ತಾಯಿ, ನಿನ್ನ ಮಕ್ಕಳನ್ನು ಕಳಿಸಿದ ಉದ್ದೇಶ ಸಫಲವಾಗಿದೆ. ಹೌದೇ ಪೂಜ್ಯರೇ? ನನ್ನ ಮಕ್ಕಳ ಗಾಯನ ಎಲ್ಲರಿಗೂ ಪ್ರಿಯವಾಗಿದೆಯೇ? ಹೌದು ಮಗಳೇ, ನಮ್ಮ ನಿರೀಕ್ಷೆಗೂ ಮೀರಿ ಲವಕುಶರು ಶ್ರೀರಾಮ ಕಥೆಯನ್ನು ಪ್ರಸಾರ ಮಾಡುತ್ತಿದ್ದಾರೆ. ಕೇಳಿದ ಜನರೆಲ್ಲ ಆನಂದದಿಂದ ಅವರನ್ನು ಹರಸುತ್ತಿದ್ದಾರೆ. ಅದೆಲ್ಲ ನಿಮ್ಮ ಅನುಗ್ರಹದ ಫಲ ಪೂಜ್ಯರೇ. ತಾಯಿ, ನಿನ್ನ ಪುತ್ರರು ನಿನ್ನ ಸ್ವಾಮಿಯ ಅನುಗ್ರಹಕ್ಕೂ ಪಾತ್ರರಾಗಿದ್ದಾರೆ. ನಿಜವೇ? ನನ್ನ ಮಕ್ಕಳು ನನ್ನ ಸ್ವಾಮಿಯ ಅನುಗ್ರಹಕ್ಕೂ ಪಾತ್ರರಾದರೆ? ಹೌದು ಮಗಳೇ, ಅದು ನಮ್ಮ ಜ್ಞಾನ ದೃಷ್ಟಿಗೆ ಗೋಚರವಾಯಿತು. ಅದನ್ನು ತಿಳಿಸಲೆಂದೇ ಬಂದೆ. ಲವಕುಶರು ಶ್ರೀರಾಮನ ಎದುರಿನಲ್ಲಿ ಹಾಡಿ ರಾಮಚಂದ್ರನ ಮನಸ್ಸನ್ನೂ ಕರಗಿಸಿದರು. ನನ್ನ ಸ್ವಾಮಿಗೆ ಮಕ್ಕಳ ಗಾಯನ ಪ್ರಿಯವಾಯಿತಲ್ಲ, ಅಷ್ಟೇ ಸಾಕು. ತಾಯಿ, ಕಣ್ಣರಿಯದ ಸಂಬಂಧವನ್ನು ಕರುಳರಿಯುತ್ತದೆ. ನಿನ್ನ ಸ್ವಾಮಿಯ ಮನಸ್ಸಿನಲ್ಲಿ ನಿನ್ನ ನೆನಪು ಮತ್ತಷ್ಟು ಪ್ರಜ್ವಲಿಸುತ್ತಿದೆ. ಪೂಜ್ಯರೇ, ನನ್ನ ಸ್ವಾಮಿ ಮಕ್ಕಳನ್ನು ತಾಯಿಯ ಬಗ್ಗೆ ಏನಾದರೂ ಕೇಳಿದರೆ, ಲವಕುಶರು ಏನಾದರೂ ಹೇಳಿದರೆ? ಇಲ್ಲ ತಾಯಿ, ಇನ್ನೂ ಅಂತಹ ಪ್ರಸಂಗ ಒದಗಿ ಬಂದಿಲ್ಲ. ಲವಕುಶರು ತಾವು ವಾಲ್ಮೀಕಿ ಮಹರ್ಷಿಗಳ ಶಿಷ್ಯರೆಂದು ಮಾತ್ರ ಹೇಳಿಕೊಳ್ಳುತ್ತಿದ್ದಾರೆ. ಶ್ರೀರಾಮಚಂದ್ರನಿಗೆ ಅವರು ತನ್ನ ಮಕ್ಕಳೆಂದು ತಿಳಿದಿದ್ದರೂ ತಿಳಿದಿರಬಹುದು. ಏನಾಗುವುದು ಆಗಲಿ. ತಾಯಿ, ಶ್ರೀರಾಮಚಂದ್ರ ನಿನ್ನನ್ನು ಪ್ರತಿ ಕ್ಷಣವೂ ನೆನಪು ಮಾಡಿಕೊಳ್ಳುತ್ತಿರುವುದಂತೂ ಸತ್ಯ. ನಿನ್ನ ಮೇಲಿನ ಅವನ ಅನುರಾಗ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ಅದನ್ನು ಕೇಳಿ ಸಂತೋಷವಾಗುತ್ತಿದೆ ಪೂಜ್ಯರೇ. ನನ್ನ ಮಕ್ಕಳ ಮೇಲೆ ಅವರ ತಂದೆಯ ಅನುಗ್ರಹವಾಯಿತಲ್ಲ ಎಂದು ಅತಿಯಾದ ಆನಂದವಾಗುತ್ತಿದೆ. ಅದಕ್ಕೆಲ್ಲ ಕಾರಣ ನೀವು ಪೂಜ್ಯರೇ. ನಿಮಗೆ ನನ್ನ ಪ್ರಣಾಮಗಳು. ನಾವೆಲ್ಲ ನಿಮಿತ್ತ ಮಾತ್ರರು ತಾಯಿ, ಎಲ್ಲ ಅವನ ಲೀಲೆ. ತೃಣಮಪಿ ನ ಚಲತಿ ತೇನ ವಿನಾ. ಸೀತೆ, ಪ್ರಿಯ ಸತಿ ಜಾನಕಿ, ಇಂದು ನಾನು ನಮ್ಮ ಮಕ್ಕಳನ್ನು ನೋಡಿದೆ. ಹೌದು ಸೀತೆ, ಕಣ್ತುಂಬ ನೋಡಿದೆ. ಅವರ ಗಾಯನವನ್ನು ಕೇಳಿದೆ. ಅವರ ಸುಸಂಸ್ಕೃತ ನಡವಳಿಕೆಯನ್ನು ಕಂಡೆ. ಅವರು ಸದ್ಗುಣಿಗಳಾಗಿದ್ದಾರೆ, ವಿದ್ಯಾ ವಿನಯ ಸಂಪನ್ನರಾಗಿದ್ದಾರೆ ಎಂಬುದನ್ನು ಅರಿತುಕೊಂಡೆ. ಅವರು ಹಾಡು ಹಾಡುತ್ತಿದ್ದರೆ ನೀನು ನನ್ನ ಮೇಲಿಟ್ಟಿರುವ ಅನುರಾಗವೇ ಒಂದು ಹಾಡಾಗಿ ಹರಿಯುತ್ತಿದೆ ಎನಿಸಿತು. ಅವರ ಧ್ವನಿಯಲ್ಲಿ ನಿನ್ನ ಧ್ವನಿಯೇ ಕೇಳಿಸುತ್ತಿತ್ತು ಜಾನಕಿ. ಅವರು ನನ್ನ ಮಕ್ಕಳೆಂದು ನನಗೆ ತಿಳಿದಿದ್ದರು. ತಂದೆಯ ವಾತ್ಸಲ್ಯದಿಂದ ಅವರನ್ನು ಮನದಣಿಯ ಅಪ್ಪಿ ಮುದ್ದಿಸುವ ಭಾಗ್ಯ ನನಗಿಲ್ಲವಂತಾಯ್ತಲ್ಲ ಜಾನಕಿ. ನಾನು ಎಂತ ನತದೃಷ್ಟ. ಆದರೆ ಆ ಭಾಗ್ಯ ನಿನಗಿದೆ ಜಾನಕಿ. ನೀನು ಧನ್ಯ ಧನ್ಯ. ರಾಜ ಪದವಿಯ ಗೌರವವನ್ನು ಕಾಪಾಡಲು ನಾನು ನಿನ್ನನ್ನು ತ್ಯಜಿಸಿಬಿಟ್ಟು, ಆದರೆ ನೀನು ಸದಾ ನನ್ನನ್ನು ಪ್ರೀತಿಸುತ್ತಲೇ ಇರುವೆ ಅಲ್ಲ ಜಾನಕಿ. ನನ್ನ ಮೇಲಿರುವ ಭಕ್ತಿ ಪ್ರೀತಿಯನ್ನು ವ್ಯಕ್ತಪಡಿಸಲೆಂದೇ ನಮ್ಮ ಮಕ್ಕಳನ್ನು ಇಲ್ಲಿಗೆ ಕಳಿಸಿರುವೆ ಅಲ್ಲವೇ ಜಾನಕಿ?
ನೀನು ಕೇವಲ ಪತಿವ್ರತೆ ಅಲ್ಲ, ಪತಿವ್ರತ ಶಿರೋಮಣಿ. ನೀನು ಲೋಕ ಒಂದೇಳು ಜಾನಕಿ, ಲೋಕ ಒಂದೇ. Oh